ಇವತ್ತಿನ ದಿವಸ ಅತ್ರಿಯ ಈ ಮದುವೆ ಕಾರ್ಯಕ್ರಮ ಸಮಾರಂಭದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಸಾರ್ವತ್ರಿಕ ವಿವಾಹ ಸಮಾರಂಭ ಹಾಗೂ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸಿಗೆ ವಿತರಣಾ ಸಮಾರಂಭದಲ್ಲಿ ನಮ್ಮ ಒಂದು ವೇದಿಕೆ ಮೇಲೆ ಆಶೀರ್ವಾಗಿರ್ತಕ್ಕಂಥ ವೇದಿಕೆ ಮೇಲೆ ಆಶೀರ್ವಾದ ಇಸ್ಲಾಂ ಧರ್ಮದ ಎಲ್ಲ ಗುರು ಹಿರಿಯರೇ ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಎಲ್ಲ ಮುಸಲ್ಮಾನ ಸಹೋದರ ಸಹೋದರಿಯರೇ, ನನ್ನ ಆತ್ಮೀಯ ಎಲ್ಲ ಯುವಕ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿ, ಬಹುಶಃ ಎಲ್ಲರಿಗೂ ಕನ್ನಡ ಬರ್ತದೆ ಅಂತ ಅನ್ಕೋತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯೂ ಬರಬೇಕಾಗಿತ್ತು. ಇವತ್ತು ಬಿಜಾಪುರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬಿಜಾಪುರ ಬಂದಿರತಕ್ಕಂಥ ಹಿನ್ನೆಲೆ ಒಳಗೆ ಬಹುಶಃ ಅದು ಒಂದು ಹಿರಿಯ ಮಾತಾಡ್ತ ದಾಳೆ ದಾಳೆ ಧನ್ಯವಾದ ನಾನು ಅಂತೇಳಿ. ಯಾಕಂದ್ರೆ ನಮ್ಮ ನಮ್ಮ ಹಳ್ಳಿಯವರಿಯೋಗ ನಮ್ಮ ಹುಟ್ಟಿಸಿರ್ತಕ್ಕಂಥ ದೇವರ ಅವ್ರವ್ರದ ಹೆಸರು ಬರೆದಿರ್ತಾರಂತ. ಈ ಮಾತು ಯಾಕೆ ಹೇಳಬೇಕ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರು ಬರಬೇಕಾಗಿದ್ದು ಬಹುಶಃ ಅವ್ರ ಇವತ್ತು ವಿಜಾಪುರಕ್ಕೆ ಹೋಗಿರ್ತಕ್ಕಂಥ ಹಿನ್ನೆಲೆ ಒಳಗೆ ಈವರೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸೌಭಾಗ್ಯ ನನಗೆ ಬಂದದ್ದು. ಬಹುಶಃ ನನ್ನ ಪೂರ್ಣ ಜನ್ಮದ ಪುಣ್ಯಾತ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ವಿಶೇಷವಾಗಿ ಬಹುಶಃ ತಮ್ಮೆಲ್ಲರೂ ನೋಡಿದ್ರೆ ಇವತ್ತು ನಾವೇನು ಮಕ್ಕಳ ಮದಿನಾಕ ಬಂದಿವೆ ಅತನಿಯಾಗ ಇದೀವಿ ಅಂತ ನಮಗೆ ಇವತ್ತು ಒಂದು ಕೇಳಬೇಕಾಗುತ್ತೆ. ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಯಾವತ್ತು ನೋಡಿದ್ದಿಲ್ಲ. ವಿಚಿತ್ರ ಏನಪ್ಪ ಅಂತಂದ್ರೆ 20-25 ದಿವಸ ನಾವು ಬ್ಯಾರೆ ಪಾಯಿಟಾಗಿದ್ವಿ. ಅವ್ರು ವಿಶೇಷವಾಗಿ ನಾವು ಸಮಾರಂಭಕ್ಕೂ ನಾವು ಯಾವ್ದು ಬರ್ತಿದ್ದಿಲ್ಲ. ಆದ್ರೆ ಇವತ್ತ ಬಹುಶಃ ಅದು ಆಗುವುದೆಲ್ಲ ಒಳ್ಳೆಯ ಕಥೆ ಇವತ್ತೇನೋ ನಮ್ಮ ಅನಿವಾರವಾಗ ಅಲ್ಲಾನೇ ಇವತ್ತು ನಮ್ಮ ಅನಿವಾರ ಕಳಿಸಿ ಅದನ್ನಾಗಿರ್ತಕ್ಕಂಥ ಮುಸಲ್ಮಾನ ಬಂಧುಗಳ ಜೊತೆಗೆ ಒಂದು ಪಕ್ಷದ ಮೂಲಕ ಸಂದರ್ಭದಲ್ಲಿ ಹೇಳ್ತಾರೆ ಎಲ್ಲರ ಆಶೀರ್ವಾದ. ಬಹುಶಃ ಅವ್ರು ಹೇಳಿದ್ರು ಅಷ್ಟೇ ಸತ್ಯ. ಯಾಕಂದ್ರೆ ನೀವೆಲ್ಲರ ಆಶೀರ್ವಾದದಿಂದ ಒಬ್ಬ ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನ ನೀವೆಲ್ಲರ ಕೈ ಇರಿದ ಇವತ್ತು ನಾಲ್ಕನೇ ಬಾರಿಗೆ ಶಾಸಕರನ್ನಾಗಿ ಮಾಡಿರ್ತಕ್ಕಂಥದ್ದು ಬಹುಶಃ ನಿಮ್ಮ ಈ ಉಪಕಾರವನ್ನು ನಮ್ಮ ಜೀವನ ಉದ್ದಕ್ಕೆ ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ಇವತ್ತು ನಿನ್ನೆ ಕೂಡ ಸಹಾಯಕನ ಕಾರ್ಯಕ್ರಮಗಳು ಬಂದಿದೆ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸಿಗೆ ಎಂತರ್ನ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ಸೌಭಾಗ್ಯ ಕೂಡ ನಾನದಾಗಿತ್ತು. ಬಹುಶಃ ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಹಿರಿಯರು ಸೇರಿದ್ರಿ, ಸಾಕಷ್ಟು ಜನ ಎಲ್ಲ ಸಮಾಜ ಬಾಂಧವರು ಸೇರಿದ್ರಿ. ಇವರೆಲ್ಲರಿಗೂ ಕೂಡ ಒಂದು ಬಲವಶನವನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಬರುವಂತಹ ದಿನ ಬಹುಶಃ ಇಲ್ಲಿರ್ತಕ್ಕಂಥ ಅತಿ ತಾಲೂಕಿನಲ್ಲಿ ಎಷ್ಟು ಮದ್ರಸಗಳಲ್ಲ ಎಲ್ಲ ಮದ್ರಸಗಳಿಗೆ ನಮ್ಮ ಕೈಲಾದಾಗಿರ್ತಕ್ಕಂಥ ಸಹಾಯ ಸಹಕಾರ ಖಂಡಿತವಾಗಿ ಮಾಡ್ಕೊಂಡು ಸಂದರ್ಭದಲ್ಲಿ ಬಯಸ್ತೀನಿ. ಯಾಕಂದ್ರೆ ಬಹುಶಃ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಅತಿ ಕವಿ ಬಡ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಸಮಾಜದವರು ಎಲ್ಲರೂ ಕೂಡಿ ಆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅವಾಗ ನಾನು ಮನೆಯಲ್ಲಿ ಅನಿಸ್ತೀನಿ, ನಾನು ಸುಮ್ಮನೆ ಬರಗೇಲಿ ಬಂದಪ್ಪ, ನಾನು ಮೊದಲೇ ಹೇಳಿದ್ರೆ ನಾನು ಕೂಡ ಏನಾದ್ರು ಒಂದು ಆ ವಿದ್ಯಾರ್ಥಿಗಳ ಅನುಕೂಲ ಆಗ್ತಕ್ಕಂಥ ಒಂದು ಏನಾದ್ರೂ ವ್ಯವಸ್ಥೆಗಳನ್ನು ತಗೊಂಡು ಬರ್ತೀನಿ ಅಂತ ಅನಿಸ್ತಾ. ಆದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲಿರ್ತಕ್ಕಂಥ ಮದ್ರಾಸದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿರ್ತಕ್ಕಂಥ ಗುರುವಾಗಿ ನಾನು ವಿನಂತಿ ಮಾಡ್ಕೊತೀನಿ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವ್ರ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ಪಠ್ಯ ಪುಸ್ತಕಗಳು, ಅವ್ರ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ತರಹದ ವಸ್ತುಗಳು ಬೇಕಾಗಿದೆ ಖಂಡಿತವಾಗಿಯೂ ನೀವು ಯಾವುದೇ ತರಹದ ಸಂಕೋಚ ಪಟ್ಟುಕೊಳ್ಳೋದು ನಮ್ಮ ಗಮನಕ್ಕೆ ತಂದಿಲ್ಲ. ಆದ್ರೆ ನಮ್ಮ ಕೈಲಾದಾಗಿರ್ತಕ್ಕಂಥ ಸಹಾಯ ಸಹಕಾರ ಮಾಡಿ ಆ ಬಡ ವಿದ್ಯಾರ್ಥಿಗಳ ಜೀವನ ರೂಪಿಸಲಿಕ್ಕೆ ನಮ್ಮ ಕೈಲಾದಾಗಿರ್ತಕ್ಕಂಥ ಅರಿವು ಸೇವೆಯನ್ನು ಕೂಡ ಖಂಡಿತವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ. ಬಹುಶಃ ವಿಶೇಷವಾಗಿ ನಾವು ಹಿಂದೂ ಧರ್ಮದಾಗ ಹುಟ್ಟಿರುವವರು, ಆದ್ರೆ ಹೆಚ್ಚಿನ ಸಂಖ್ಯೆ ಒಳಗೆ ನನಗೆ ಸ್ನೇಹಿತರು ಯಾರಾಗಿದ್ರೆ ಅದರ ಇಸ್ಲಾಂ ಧರ್ಮದ ಮುಸ್ಲಿಂ ಧರ್ಮದ ಸ್ನೇಹಿತರು ಹೆಚ್ಚಿನ ಸಂಖ್ಯೆ ರಜಾನ್ ಬರ್ತಪ್ಪ ಅಂತಂದ್ರೆ ಬೆಳಿಗ್ಗೆ ನಾಷ್ಟ ಹೇಳಿದ್ರೆ ರಾತ್ರಿ ಊಟ ತಕ್ಕ ನನ್ ಎಲ್ಲ ಬೆಳಗಿನ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಚಾ, ರಾತ್ರಿ ಊಟ ನಮ್ಮ ಮುಸಲ್ಮಾನ ಸ್ನೇಹಿತರ ಮನೆಯೊಳಗೆ ನಾನು ಮಾಡ್ಕೊಳ್ಳುವ ಮಾತಿನ ಸಂದರ್ಭದಲ್ಲಿ ಹೇಳಿ ಹೆಚ್ಚಿನ ಸಂಖ್ಯೆ ಒಳಗೆ ಎಲ್ಲರೂ ಕೂಡ ಸೇರಿದ್ರೆ ಅಲ್ಲ ತಮ್ಮ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ನಡೆಸಿ. ಬಹುಶಃ ಒಂದು ಸಂತೋಷದ ವಿಚಾರ ಏನಪ್ಪ ಅಂತಂದ್ರೆ ಹತ್ತನೇ ತಾಲೂಕಿನೊಳಗೆ ಸುಮಾರು 25-30 ವರ್ಷದ ತಂದೆಯವರು ಈ ಭಾಗದಲ್ಲಿ ಶಾಸಕರಾಗಿ ಕೆಲಸ ಮಾಡಿ ಸಾಮಾನ್ಯ ಶಾಜಾನ್ ಮೊಬೈಲ್ ಸಾಹೇಬರು ಇದೇ ಕೂತಿದ್ದೆ, ಅವರು ಕೂಡ ಒಂದು ಅವಧಿಯಲ್ಲಿ ಶಾಸಕರಾಗಿ ಕೆಲಸ ಮಾಡಿ ಅದಾದ್ಮೇಲೆ ಸುಮಾರು 3-4 ಅವಧಿಯವರೆಗೆ ನಾವು ಕೆಲಸ ಮಾಡಿರ್ತಕ್ಕಂಥ ಬಹುಶಃ ಅವರ ಅವಧಿಯೊಳಗೆ ಆಗಿರ್ಬೋದು ನಮ್ಮ ಅವಧಿಯೊಳಗೆ ಆಗಿರ್ಬೋದು
ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ತಾಲೂಕು ಆಗಿದ್ರೆ ಅದು ಹತ್ತನೇ ತಾಲೂಕು. ಅದೇನಪ್ಪ ಅಂತಂದ್ರೆ ಹಿಂದೂ ಮುಸ್ಲಿಂ ಒಂದೇ ಒಂದು ಜಗ ಕೂಡ ಇಂಥ ತಾಲೂಕಿನಲ್ಲಿ ಆಗಿಲ್ಲಪ್ಪ ಅಂತಂದ್ರೆ ಅದು ಹತ್ತನೇ ತಾಲೂಕು ಆಗಿ ಸಂದರ್ಭ ಅಂತ ಒಂದು ಶಾಂತಿಯ ನೆಲದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಬಹುಶಃ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಈ ಸಮಾರಂಭಕ್ಕೆ ನಮ್ಮ ತಂದೆ ಅವರು ಬರುವ ಕುರಿತು ಬಿಜಾಪುರಕ್ಕೆ ಹೋಗಿರ್ತಕ್ಕಂಥ ಹಿನ್ನೆಲೆಗಳು ಬರೋಕ್ಕಾಗಲಿಲ್ಲ. ಅವ್ರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಅವ್ರ ಕ್ಷಮೆಯನ್ನು ಕೇಳಿ ಬರುವಂಥ ದಿನಮಾನಗಳಲ್ಲಿ ಇಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಮತ್ತು ಪವಿತ್ರ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಿಂತು ನಾನು ಒಂದು ಕೆಲಸ ನಾವೆಲ್ಲರೂ ಕೂಡ ಮಾನವ ಮಾತನೆಯ ಸಂದರ್ಭದಲ್ಲಿ ಹೇಳಿ ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗುರು ಹಿರಿಯರು ತಮ್ಮೆಲ್ಲರೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಜಗನ್ನಾಥ. जी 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 हमारे ये जो चिदानंद सोदी जी यहाँ के MLA हैं और यहाँ के मुसलमानों के साथ उनके कितने एहसान हैं और ये कभी भी इस इदारे की तरक्की के लिए और पूरे जिले बेलगाम के अंदर मदारिस के लिए जो भी सियासी तौर पर जरूरत पड़ेगी वो तारुण करने का और यहाँ के मुसलमानों से मोहब्बत करने का इन्होंने यकीन और उम्मीद वादा दिलाया है. मैं तमाम अहले इल्म हज़रात से गुजारिश करता हूँ कि हमारे लक्ष्मण सोदी और इनके फर्जंद चिदानंद सोदी साहब के लिए आप हिदायत की और ईमान और इस्लाम पर अल्लाह ताला इनको भी इसकी तौफीक इनायत फरमाए, इसकी दुआ फरमाए. मैं अभी